ನಮ್ಮ ಚಂಪಕಾವತಿಯ ಮಣ್ಣಿನ ಕಣಗಳದಲ್ಲಿಯೂ ಇಲ್ಲಿರುವಂತಹ ಜನರ ದೇಹದ ನೆತ್ತರ ಹನಿ ಹನಿಯಲ್ಲಿಯೂ ಏಕೀಭವಿಸಿದೆ. ಇದಕ್ಕೆ ಕಾರಣ ಒಂದೇ, ನಾವೆಲ್ಲವರು ಪರಮ ವೈಷ್ಣವರು, ಆ ಶ್ರೀಕೃಷ್ಣ ಸ್ವಾಮಿಯ ಭಕ್ತರು. ನಮ್ಮ ಮನಸ್ಸಿನ ಆಸೆ ಒಂದೇ, ಒಂದಲ್ಲ ಒಂದು ದಿವಸ ಕೃಷ್ಣ ಸ್ವಾಮಿಯ ದರ್ಶನವಾಗಬೇಕು ನಮ್ಮ ಈ ಚಂಪಕಾವತಿಯ ನಾಡಿನಲ್ಲಿ. ಎಲ್ಲಿಯೋ ಆಗುವಂತಹ ಕೃಷ್ಣನ ರಥೋತ್ಸವಕ್ಕೆ ಹೋಗಿ ಹಣ್ಣು ಕಾಯಿ ಒಪ್ಪಿಸುವುದು ನಮ್ಮ ಉದ್ದೇಶ ಅಲ್ಲ. ಆ ಗೋಪಾಲಕೃಷ್ಣ ಸ್ವಾಮಿಯ ರಥ ನಮ್ಮ ಚಂಪಕಾವತಿಯ ರಥ ಬೀದಿಯಲ್ಲಿ ಬಂದಾಗ ಅವನ ಪಾದಕ್ಕೆ ನಮ್ಮ ನೊಸಲನ್ನು ಚಾಚಬೇಕು. ಜರಣ ಮರಣಗಳ ವಿಷವರ್ತನದಿಂದ ಪಾರಾಗಿ ಪರಮ ಕೈವಲ್ಯವನ್ನು ಪಡೆಯುವುದಕ್ಕೆ ಆ ಕೃಷ್ಣ ದರ್ಶನವೇ ಸ್ಫೂರ್ತಿಯಾಗಬೇಕನ್ನುವಂಥ ಉದ್ದೇಶ ನಮ್ಮದ್ದು. ನಮ್ಮ ಭಕ್ತಿ ಭಗವಂತನಾದ ಕೃಷ್ಣಸ್ವಾಮಿಗೆ ಮುಟ್ಟಿತು. ಆದ್ದರಿಂದಲೇ ಪಾಂಡವಾಶ್ವಮೇಧದ ಕುದುರೆ ಬಂತು. ಅದರ ಹಣೆಯಲ್ಲಿರುವಂತಹ ಲೇಖನವನ್ನು ವಾಚಿಸಿದ ನಮ್ಮಪ್ಪಯ್ಯ ಕುದುರೆಯನ್ನು ಕಟ್ಟುವುದಕ್ಕೆ ಹೇಳಿದ್ದಾರೆ. ದೇವರನ್ನು ಕಾಣಬೇಕು ಅಂತಾದರೆ ಎರಡು ವಿಧ, ಕಾಠಿಣ್ಯ ಮತ್ತು ಕಾರುಣ್ಯ. ಕಾರುಣ್ಯದಿಂದ ಕಾಣುವುದಕ್ಕೆ ಆಗದೆ ಹೋದರೂ ಕಾಠಿಣ್ಯದಿಂದಲಾದರೂ ಕೂಡ ಕಾಣಬೇಕು. ಬಂದಂತಹ ಪಾತ್ರವನ್ನು ಯುದ್ಧದಲ್ಲಿ ಸೋಲಿಸಿದಾಗ ಪಾಂಡವರ ಪರಿಭವವನ್ನು ಸಹಿಸದೇ ಇದ್ದಂತಹ ಕೃಷ್ಣ ಸ್ವಾಮಿ ಇಲ್ಲಿಗೆ ಬಂದಾಗ ಅವನ ಪಾದಕಮಗಳಿಗೆ ನಾವು ಕಪ್ಪ ಕಾಣಿಕೆಯನ್ನು ಕೊಡಬೇಕು ಅನ್ನುವಂತ ಉದ್ದೇಶ ನಮ್ಮದ್ದು. ಹಾಗಾಗಿ ಸುಧನ್ವನೇ ಸರ್ವಸೇನಾನಿ ಎಂಬ ಹಾಗೆ ಉದ್ಘೋಷಿಸಿದ್ರು. ಯಾರು ಯುದ್ಧಕ್ಕೆ ಹಿಂದೆ ಉಳಿಯುತ್ತಾರೋ ಅವರನ್ನು ಕುದಿಯುವ ಎಣ್ಣೆಯ ಕೊಪ್ಪರಿಗೆ ಹಾಕಲಾಗುವುದು. ಅಪ್ಪನ ಮಾತನ್ನು ಕೇಳಿದಂತಹ ನಾನು ಪಾತ್ರದಲ್ಲಿ ಹೋರಾಟ ಮಾಡುವುದಕ್ಕೆ ಬೇಕಾಗಿ ಸರ್ವ ಸನ್ನದ್ಧನಾದೆ. ಬಿಗಿದ ಗಂಡುಡುಗೆಯಲ್ಲಿ ಹೊಡೆವ ಹೊಟ್ಟ ಕಟಾರೆಯನ್ನು ಮನೆ ಮಗುಚಿ ಸಾಧು ಜವಾಜಿ ಕತ್ತುರಿ ಗಂಧಲೇಪನದಲ್ಲಿ ಮಗಮಗಿಪ ಹೊಂದೋಳರ ಹಾರಾದಿಗಳು ಒಪ್ಪಂಬಳೆದು ನಸುನಗೆ ಮುಗದ ಸೊಪ್ಪಿನಲ್ಲಿ ಯುದ್ಧಕ್ಕೆ ಸಿದ್ಧನಾದೆ. ತಾಯಿಯ ಆಶೀರ್ವಾದವನ್ನು ಪಡೆದೆ, ತಂಗಿಯ ಹಾರೈಕೆಯನ್ನು ಪಡೆದೆ. ಪ್ರಭಾವತಿಯಲ್ಲಿ ವಿಷಯವನ್ನು ಹೇಳಿದಾಗ ಮೋಕ್ಷಗಾಮಿಯಾಗಬೇಕು ಅಂತಾದ್ರೆ ನೀವು ಪುತ್ರವಂತನಾಗಬೇಕು ಅನ್ನುವಂತಹ ಮಾತನ್ನು ಹೇಳಿದಳು. ಋತುಸ್ನಾತಿಯಾದಂತಹ ನನ್ನನ್ನು ಕೂಡಿ ನನ್ನ ಹೆತ್ತರವನ್ನು ಸಾರ್ಥಕಗೊಳಿಸಿ ಕೃಷ್ಣ ಸ್ವಾಮಿಯನ್ನು ಮನಸ್ಸಿನಲ್ಲಿಯೇ ಧ್ಯಾನಿಸಿದೆ. ಧರ್ಮ ಪದ್ಧತಿಯನ್ನು ವೀಕ್ಷಿಸಲು ಇವಳನ್ನು ಮೀರುವುದು ಮತವಲ್ಲವೆಂಬುದಾಗಿ ಭಾವಿಸಿ ಆ ಪ್ರಭಾವತಿ ಆಶೆಯನ್ನು ಪೂರೈಸಿದ್ರೆ ನನ್ನ ಮಾತನ್ನು ನನ್ನ ರಾಜಾಜ್ಞೆಯನ್ನು ನನ್ನ ಮಗ ಮೀರಿದ ಅನ್ನುವ ಕಾರಣಕ್ಕೆ ಬೇಕಾಗಿ ಶಂಕಲಿಕಿತರ ಮಾತಿನ ಪ್ರಕಾರವೇ ನನ್ನನ್ನು ಕುದಿಯುವಂತ ಎಣ್ಣೆ ಕಪ್ಪರಿಕೆಗೆ ಹಾಕಿದರು. ಅಲ್ಲಿಯೂ ನಾನು ಮಾಡಿದ್ದು ಕೃಷ್ಣ ಭಜನೆ. ಭಕ್ತ ಸುಧನ್ವ ಅನ್ನುವುದನ್ನು ಆ ದೇವರು ತೋರಿಸಿಕೊಟ್ಟನಲ್ಲ. ಕುದಿಯುವ ಎಣ್ಣೆಯ ಕೊಪ್ಪರಿಗೆ ನನಗೆ ತಂಪಾಗಿ ಹೋಯಿತು. ಸುಧನ್ವನಲ್ಲಿ ಸತ್ಯ ಇದೆ, ಧರ್ಮ ಇದೆ ಅನ್ನುವಂತಹ ಮಾತನ್ನು ಒಪ್ಪಿದಂತಹ ನನ್ನಪ್ಪಯ್ಯ ಎತ್ತಿದ್ರು, ಹರಸಿದ್ರು. ಗುರುಗಳಾದ ಶಂಕಲಿಕರು ಕೂಡ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ಇವರ ಆಶೀರ್ವಾದವನ್ನು ಪಡೆದು ಪಾತ್ರನಲ್ಲಿ ಯುದ್ಧಕ್ಕೆ ಸಿದ್ಧನಾದವ ನಾನು. ಸಾಮಾನ್ಯವಾದಂತಹ ವ್ಯೂಹ ಹೋರಾಟವಾಗಬಾರದು, ವ್ಯೂಹಾತ್ಮಕವಾಗಿ ಹೋರಾಡಬೇಕು. ಅದಕ್ಕಾಗಿ ಪದ್ಮನಾಭನು ಪದ್ಮತಲಾತಾಕ್ಷರವಾದಂತಹ ಹರಿಗೆ ಪ್ರಿಯವಾದ ಪದ್ಮವ್ಯೂಹವನ್ನು ರಚಿಸಿದೆ. ಆ ಪದ್ಮವ್ಯೂಹದ ಮಧ್ಯದಲ್ಲಿ ಪಾತ್ರನ ಕುದುರೆಯನ್ನು ಕಟ್ಟಿದ್ದೇನೆ. ಯಾರೋ ಅಲ್ಲಿ ಚಾರಕ ಹೋಗಿ ಅರ್ಜುನನನ್ನು ಯುದ್ಧಕ್ಕೆ ಬರುವುದಕ್ಕೆ ಹೇಳು.